ಕಾರ್ಕಳದಲ್ಲಿ ಒಂದು ಶೂಟಿಗೆ ಬಂದಿದ್ದೆ. ನನ್ನ ಅವಸ್ಥೆ ನೋಡ್ಕೊಂಡು ಅಣ್ಣ ಒಂದು ಸ್ವಲ್ಪ ಮನುಷ್ಯನಾಗಿ ತೋರ್ಕೊಂಡು ಬಾ ಹೇಳಿದ್ರು. ಆದ್ರಿಂದ ಕಾರ್ಕಳದ ಬೆಸ್ಟ್ ಸೆಲೂನ್ ಹೇಳಿ ಕೇಳಿದ್ದೇನೆ, ಸಿಸರ್ ಸೌಂಡ್ ಬಂದಿದ್ದೇನೆ. ಒಂದು ಸೆಟ್ ಆಗಿ ಹೋಗೋ ಬನ್ನಿ. ಪೀಸ್ಫುಲ್ ಆಂಬಿಯನ್ಸ್. ಅವ ಬ್ಲೇಡ್ ಹಾಕಿದ್ದು ಗೊತ್ತು ಕೂಡ ಆಗ್ಲಿಲ್ಲ. ಕೈ ಮಾತ್ರ ಉಂಟಲ್ಲ, ಮೈಯೆಲ್ಲ ಜಾಲಾಡಿಸಿ ಹಾಕಿದ ಮಾತ್ರ ಗಮ್ಮತ್ತಾಯ್ತು ಗೈಸ್. ಜಾಗ ದೊಡ್ಡದಿರೋದು ಇಂಪಾರ್ಟೆಂಟ್ ಅಲ್ಲ, ನೀಟ್ ಇರಬೇಕು, ಹೈಜಿನಿಕ್ ಇರಬೇಕು. ನಮ್ಗೆ ಎಂತ ಬೇಕಾದ ಅವ್ರಿಗೆ ಅರ್ಥ ಆಗಬೇಕು. ಹೇಳಿದಾಗೆ ಮಾಡಿಕೊಟ್ರೆ ಉಂಟಲ್ಲ, ಆಹಾ ಖುಷಿ ಆಗ್ತದೆ. ಇಲ್ಲಿ ಹೇರ್ ಸ್ಟೀಮ್ ಉಂಟು, ಹೇರ್ ಸ್ಪಾ ಉಂಟು, ಮತ್ತೆ ಹೆಡ್ ವಾಶ್ ಅದು ಇದೆಲ್ಲ ಉಂಟು. ಹೆಡ್ ವಾಶ್ ನಮ್ಗೆ ಯೂಸ್ ಇಲ್ಲ. ಸೀಸರ್ ಸೌಂಡ್ಗೆ ಬನ್ನಿ. ಕಾರ್ಕಳ ಬಸ್ ಸ್ಟಾಪಿನ ಲಾಸ್ಟ್ ಅಲ್ಲಿ ಕಾರ್ನರ್ ಅಲ್ಲಿ ನೋಡಿ, ಗ್ರಿಲ್ ತಲಬಿನ ನೆಕ್ಸ್ಟ್ ಉಂಟು ಸೀಸರ್ ಸೌಂಡ್ಸ್. ಬನ್ನಿ, ಮಸಾಜ್ ಮಾತ್ರ ಉಂಟಲ್ಲ, ಓ ಮಾಡಿಕೊಂಡು ಬಾರಿ ಗಮ್ಮತ್ತಾಯ್ತು.